ಜನಗಳಿಗೆ ಏನ್ ತರಬೇಕು ಅಂದ್ರೆ ಮರಿ ಲಾಟಿ ಇರಬೇಕು, ಕಾಲು ಉದ್ದ ಇರಬೇಕು, ಆದ್ರೆ ಮರಿ ಮಿಂಚಿಂಗ್ ಇರ್ಬೇಕು. ಆಮೇಲೆ ಮರಿ ತಾಯಿ ಹತ್ರ ಅಷ್ಟುಷ್ಟಾಗಿ ಎಷ್ಟು ಹಾಲು ಕುಡಿಯುತ್ತೋ ಅಷ್ಟು ನಮ್ಮ ಹತ್ರ ಬೇಗ ಬೆಳವಣಿಗೆ ಬರುತ್ತೆ. ಅಲ್ಲಿ ಮರಿ ತಾಯಿ ಹತ್ರ ಯಾವ ಹಾಲು ವೀಕ್ ಆಗಿರುತ್ತೋ ಮರಿ ಬರಲ್ಲ. ಅದೇ ಡಿಫ್ರೆಂಟ್. ಸಣ್ಣ ಮರಿಗಳ 20 ಮರಿ ತರದ ಅತ್ತೆ ಮರಿ ಸಾಕ್ಲಿ, ದೊಡ್ಡ ಮರಿ ತಂದು ಸಾಕ್ಬೇಕು. ಬೆಳವಣಿಗೆ ಚೆನ್ನಾಗಿದೆ, ನಮ್ ಟೆನ್ಷನ್ ಕಮ್ಮಿ ಇರುತ್ತೆ. ಈ ದುಡ್ಡು ಕಮ್ಮಿ ಹೋಗ್ಸಾರ ಸಣ್ಣ ಮರಿ ತರ್ತಾರೆ, ಅದು ಮರಿ ಉಳಿಯಲ್ಲ. ಮರಿ ಸತ್ತೋದು ಅಂದ್ಬಿಟ್ಟು ಅವ್ರು ಬಿಟ್ಬಿಡ್ತಾರೆ. ಇನ್ನು ಫಾರಮ್ನೇ ಬೇಡಪ್ಪ, ಸವಸನೆ ಬೇಡ. ನಾನ್ ಐತಲ್ಲ ಇದು ಈ ಫ್ಯಾಟನ್ ಐತಲ್ಲ, ಇದು ಮರ ಲುಕ್ ಮರಿ ಯಾವ ತರ ಐತೆ, ಇದಕ್ಕೆ ಡಿಮ್ಯಾಂಡ್ ಡಿಮ್ಯಾಂಡ್ ಇದಕ್ಕೆ. ನಮ್ ಆಲ್ರೆಡಿ ಮರಿ ಕೇಳ್ತಾ ಇದಾರೆ, ಏನು 27-30 ಸಾವಿರ ಕೇಳ್ತಾ ಇದಾರೆ. ನಾನು ವರ್ಷಕ್ಕೆ ನಾನು ಕಮ್ಮಿ 4 ಲಕ್ಷ ರೂಪಾಯಿ ತಗೋತೀನಿ ಸರ್. ಅದಲ್ಲ, ನಾ ಬೇರೆ ಕೆಲಸ ಮಾಡ್ಕೊಂಡು ನಮ್ ತೋಟ ಐತೆ, ಹೊಲ ಐತೆ, ಅಗ್ರಿಕಲ್ಚರ್ ಮಾಡ್ಕೊಂಡು ಇನ್ನು ಮಾಮೂಲಿ ಅಮ್ಮ ಇದಾರೆ ನೋಡ್ಕೋತಾರೆ. ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ಈಗಾಗಲೇ ಬಂದು ಸೋರ್ ಜೊತೆ ವಿಡಿಯೋ ಮಾಡಿದೀನಿ ನಾನು, ಕುಮಾರ್ ಸರ್ ಜೊತೆ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು, ಅಂದ್ರೆ ನೆಲಮಂಗಲ ಅನ್ನೋದು ಬೆಂಗಳೂರು ಹತ್ರ ಇರೋದು. ಇದು ನಾಗಮಂಗಲ ತಾಲೂಕು ಅಂದ್ರೆ ಮಂಡ್ಯ ಜಿಲ್ಲೆ. ಅದು ಬಕ್ರೀದ್ ಬ್ಯಾಚ್ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ. ಜನರಿಗೆ ಏನಂತಂದ್ರೆ, ಸೊ 3 ತಿಂಗಳು 4 ತಿಂಗಳು ಸಾಕೋದಕ್ಕಿಂತ ವರ್ಷದಿಂದ ವರ್ಷಕ್ಕೆ ಸಾಕಾಣಿಕೆ ಮಾಡಿದ್ರೆ ಯಾವ ತರ ಲಾಭ ಇರುತ್ತೆ, ಸೊ ಯಾವ ತರ ಆದಾಯ ಇರುತ್ತೆ, ಸಾಕಾಣಿಕೆಯಲ್ಲಿ ಯಾವ ತರ ಅನಾನುಕೂಲ ಇದೆ, ಅನುಕೂಲ ಯಾವ ತರ ಇದೆ, ಯಾವ ತರ ಸಾಕಾಣಿಕೆ ಮಾಡ್ಬೋದು, ಎಷ್ಟು ವೆಚ್ಚ ಬರ್ಬೋದು, ಎಷ್ಟು ಲಾಭ ಬರ್ಬೋದು, ಸೊ ಪ್ರತಿಯೊಂದನ್ನು ಏನಂತಂದ್ರೆ ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ ನಾನು. ಸೊ ಹಂಗಾಗಿ ಮತ್ತೊಂದ್ಸಲ ಸರ್ ಹತ್ರ ಬಂದಿದ್ದೀನಿ. ಅವ್ರು ಏನಂತಂದ್ರೆ ಸ್ಪೆಷಲ್ ಬ್ಯಾಚ್ಗಳು ಅಂದ್ರೆ ಬಕ್ರೀದ್ ಬ್ಯಾಚ್ ಸಾಕಾಣಿಕೆ ಮಾಡ್ತಾರೆ. ಆಮೇಲೆ ಅವ್ರ ಹತ್ರ ಚಿಕ್ಕ ಏನಂತಂದ್ರೆ ಅಮೀನ್ಗಡ ತಳಿ ಬೇಕಾದ್ರೆ ಸಿಗುತ್ತೆ ಸಾಕಾಣಿಕೆ ರೈತರಿಗೆ. ಸೊ ಹಂಗಾಗಿ ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ. ನಮಸ್ತೆ ಸರ್, ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನಿಮ್ಮ ಮಂಡ್ಯ ಜಿಲ್ಲೆಗೆ ಬಂದಿದೀವಿ. ಅಮೀನ್ಗಡ ತಳಿ ಅಂದ್ರೆ ಆ ಕಡೆ ಬಾಗಲಕೋಟೆ ಕಡೆ ಸಿಗುವಂತ ತಳಿ. ಸೊ ಈ ಕಡೆ ಎಲ್ಲ ಸಾಕಾಣಿಕೆ ಮಾಡ್ತಾ ಇದ್ರಿ, ಮೊದಲು ಬಂದೆಲ್ಲ ವಿಡಿಯೋ ಮಾಡಿದೀನಿ. ಸೊ ಹೆಂಗ್ ಅನಿಸ್ತಾ ಇದೆ? ಫಸ್ಟ್ ನಿಮ್ ಪರಿಚಯ, ಹೆಸರು ತಿಳಿಸ್ಕೊಡಿ ಸರ್. ನಮ್ಮ ಹೆಸರು ಕುಮಾರ್ ಅಂದ್ಬಿಟ್ಟು, ನಾಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಹೊಣಕೆರೆ ಹೋಬಳಿ. ನಮ್ಗೆ ನಿಯರ್ ಬೆಂಗಳೂರೆಲ್ಲ ಹತ್ರ ಆಗುತ್ತೆ. ಬೆಂಗಳೂರು, ಚಿಕ್ಕಮಂಗ್ಳೂರು, ಮೈಸೂರು ಎಲ್ಲ ಫುಲ್ ಹತ್ರ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಈ ಅಮೀನ್ಗಡ ತಳಿ ಏನಂದ್ರೆ ಈ ಬೆಂಗಳೂರು ಸೈಡ್ ನಲ್ಲಿ ಎಲ್ಲರಿಗೂ ಲಾಂಗ್ ಆಗುತ್ತೆ. ಅದರಿಂದ ನಮ್ಮ ಈ ಕಡೆಯವರಿಗೆ ಹತ್ರ ಆಗಲಿ ಅನ್ಬಿಟ್ಟು ನಾವು ವರ್ಷಕ್ಕಿಂತ ವರ್ಷಕ್ಕೆ ಮಾಡ್ತಾ ಇದೀವಿ. 6 ತಿಂಗಳ ಬ್ಯಾಚ್ ಮಾಡ್ತಾ ಇದೀವಿ. ಯಾವ ತರ ಬೇಕಾದ ಮಿನಿಮಮ್ ವರ್ಷಕ್ಕೊಂದು ಬ್ಯಾಚ್ ಇದ್ದೇ ಇರುತ್ತೆ. ವರ್ಷಕ್ಕೊಂದು ಬ್ಯಾಚ್ ಇದ್ದೇ ಇರುತ್ತೆ. ಈ ಮೀಡಿಯಂ ಮರಿನೂ ಸಪರೇಟ್ ಇರುತ್ತೆ. ನಮ್ಮ ಎಲ್ಲಾ ಕಡೆಗೂ ವ್ಯಾಕ್ಸಿನೇಷನ್ ಮಾಡಿ ಸಾಕೊಂಡವ್ರಿಗೆ ಇಲ್ಲೇ ಕೊಡ್ತೀವಿ. ಹಬ್ಬ ಟೈಮಲ್ಲಿ ನಮ್ಮಲ್ಲಿ ಸಿಗುತ್ತೆ ಅಂತ ತೊಂದರೆ ಇಲ್ಲ. ಹಬ್ಬ ಟೈಮ್ ವರ್ಷದಿಂದ ವರ್ಷಕ್ಕೆ ಮಿನಿಮಮ್ ಒಂದು 50 ಕೆಜಿ 60 ಕೆಜಿ ಲೋಡ್ ಬರುತ್ತೆ. 2 4 ಮರಿನೂ ಇರ್ತವೆ. ದೊಡ್ಡ ಬಕ್ರೆ ಬೇಕಾಗಂತ ಮರಿಗಳು ಸಿಗ್ತವೆ. ಆಮೇಲೆ ಇದರಲ್ಲಿ ಬೆಳವಣಿಗೆ ಚೆನ್ನಾಗಿದೆ. ಇದರಲ್ಲಿ ಬೆಳವಣಿಗೆ ಚೆನ್ನಾಗಿದೆ, ತುಂಬಾ ಗ್ರೋತ್ ಚೆನ್ನಾಗಿದೆ. ನಮ್ ನಾಟಿ ಮರಿವರೆಗೂ ಬಹಳ ವ್ಯತ್ಯಾಸ ಇದೆ. ಬೆಳವಣಿಗೆ ಚೆನ್ನಾಗಿರೋದ್ರಿಂದ ಲಾಭ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಹೌದು, ಕಡಿಮೆ ಸಿಗುತ್ತೆ. ಅದ್ರಲ್ಲಿ ಸಾಗದ ಮೇಲೆ ಡಿಫ್ರೆಂಟ್ ಇದು. ಈಗ ನಾವು ದುಡ್ಡ ತಕ್ಕನಾಗಿದೆ, ಮರಿ ತಂದು ಎಲ್ಲ ಬಿಟ್ಬಿಟ್ರೆ ಆಗಲ್ಲ. ಏನ್ ಪ್ರಾಮಾಣಿಕ ಸಾಕ್ತಿವೋ ನಮ್ಮ ಅದೇ ತರ ನಮ್ ಸಾಕುತ್ತಂದ್ರೆ ಅದ್ರ ತಕ್ಕಂತೆ ಲಾಭ ಬೇಕು ಅಂತಂದ್ರೆ ಕಷ್ಟಪಟ್ಟು ಅದ್ರ ಮುಂದೆ ನೋಡ್ಕೋಬೇಕು. ಸ್ನೇಹಿತರೆ ಬನ್ನಿ, ಸರ್ ಇಂದ ಏನಂತಂದ್ರೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ವಿಡಿಯೋ ಸ್ಟಾರ್ಟ್ ಮಾಡ ಬನ್ನಿ ಸರ್. ಈಗ ನೀವು ಅಂದ್ರಿ ಸರ್ ನಮ್ದು ಬಕ್ರೀದ್ ಬ್ಯಾಚ್ ಇದೆ, ಬಕ್ರೀದ್ಗೆ ಅನುಗುಣವಾಗಿ ಸಾಕ್ತಿವಿ. ಆಮೇಲೆ ರೈತರಿಗೆ ಯಾರು ಸಾಕ್ಬೇಕಂತಂದ್ರೆ ಅಮೀನ್ಗಡ ತಳಿ ಸಣ್ಣ ತಂದ್ಗೆಸಿ ಕೊಡ್ದು ಮರಿಗಳು ಅಂತ ಹೇಳಿದ್ರಿ. ಫಸ್ಟ್ ಬಕ್ರೀದ್ ಬ್ಯಾಚ್ ಸಾಕ್ಬೇಕಾಗಿತ್ತಂದ್ರೆ ಯಾವ ತರ ಸರ್, ಯಾವ ತರ ಸೆಟಪ್ ಮಾಡ್ಕೋಬೇಕು, ಯಾವ ತರ ಇಲ್ಲ, ಏನೇನ್ ಫುಡ್ ಹಾಕ್ಬೇಕು, ಇವಕ್ಕೆ ಹೆಂಗೆ ಖರ್ಚು ವೆಚ್ಚ ಎಲ್ಲ ಎಷ್ಟು ಬರುತ್ತೆ, ಎಷ್ಟು ಹೋಗಿ ಎಷ್ಟು ಲಾಭ ಉಳಿಬಹುದು, ನಿಮ್ಮ ಹತ್ರ ಎಷ್ಟಿದಾವೆ ಎಲ್ಲ ತಿಳಿಸ್ಕೊಡಿ ಸರ್. ನಮ್ಮ ಹತ್ರ ಬಕ್ರೀದ್ ಹೆಂಗೆ ಅಂದ್ರೆ ನೀವ್ ಯಾವ ತರ ಸಾಕಿ ಒಂದು ತಿಂಗಳಿಗೆ 1,000 ರೂಪಾಯಿ ಖರ್ಚಿಗೆ ಉಳಿತೆ. ಒಂದ್ ಮರಿಗೆ ಒಂದು ತಿಂಗಳಿಗೆ 1,000 ರೂಪಾಯಿ ನೀವು ಯಾವ ತರ ಸಾಕರು ಪ್ರಮಾಣವಾಗಿ ಸಾಕಿದ್ರೆ ಒಂದ್ ಮರಿಗೆ 1,000 ರೂಪಾಯಿ ಉಳಿತೆ. ನಾವು ಬಕ್ರೆ ಬ್ಯಾಚ್ ಮರಿ ತಗೋಬೇಕು ಅಂದ್ರೆ ಮಿನಿಮಮ್ 7 ತಿಂಗಳು ಮರಿ ತಗೋಬೇಕು. ಈಗ ಹಬ್ಬ ಆಯ್ತು ಅಂತ ತಿಳ್ಕೊಳ್ಳಿ. ಹಬ್ಬ ಆದ್ಮೇಲೆ ಈಗ ಮಿನಿಮಮ್ 7 ತಿಂಗಳು ಮರಿ ತಗೊಂಡ್ರೆ, ಹಬ್ಬ ಬಿಟ್ಟು ಅದೊಂದ್ 8 ತಿಂಗಳು ಉಳ್ಕೊಂಡ್ರೆ 1 ವರ್ಷ ಮೇಲೆ 5 ತಿಂಗಳು ಮರಿ ಆಗುತ್ತೆ. ಮಿನಿಮಮ್ 1 ವರ್ಷದ ಆಗ್ಬೇಕು ಸರ್. 1 ವರ್ಷ 5 ತಿಂಗಳು ಆಗುತ್ತೆ. ಒಳ್ಳೆ ಬೆಲೆಗೆ ಹೋಗುತ್ತೆ ಮರಿ. 30-35 ಸಾವಿರ ಆರಾಮ ಹೋಗುತ್ತೆ. ದಷ್ಟಪುಷ್ಟ ಬರುತ್ತೆ. ಮರಿ ಇನ್ನು ಚೆನ್ನಾಗಿ ವ್ಯಾಕ್ಟಿಯಾಗಿರುತ್ತೆ. ಬಹಳ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಬಕ್ರೀದ್ಗೆ ಅಂದ್ರೆ ಸೇಲ್ ಮಾಡ್ಬೇಕಂತಂದ್ರೆ ಒಂದು ಒಳ್ಳೆ ಗ್ರೋತ್ ಇರಬೇಕು. ಅದಾದ್ಮೇಲೆ ಪ್ಯಾಟರ್ನ್ ಚೆನ್ನಾಗಿರ್ಬೇಕು. ಆಮೇಲೆ ಮಕ್ಕಳ ಲಕ್ಷಣ ಚೆನ್ನಾಗಿರ್ಬೇಕು. ಅದ್ಮೇನು ಮರಿ. ಆಮೇಲೆ ಲಾಂಗ್ ಉದ್ದ ಚೆನ್ನಾಗಿದೆ ಸರ್. ಕ್ವಾಲಿಟಿ ಮರಿ ಬಗ್ಗೆ ಮರಿ ದೊಡ್ಡದಲ್ಲ, ಅದು ಚಾಯ್ಸ್ ಮಾಡಿ ಮೇನ್ ತಗೋ ಮರಿ ಡಿಫೆಂಡ್ ಇರುತ್ತೆ. ಅದ್ರ ಮೇಲೆ ಡಿಫೆಂಡ್ ಆಗುತ್ತೆ. ಅದು ಗೊತ್ತಾಗುತ್ತೆ ಸರ್. ಈಗ ಒಂದ್ ಮರಿಗೆ ತಿಂಗಳಿಗೆ ಎಷ್ಟು ಖರ್ಚು ಬರ್ಬೋದು ಸರ್ ನಿಮ್ದು ಊಟ? ಸ್ಟಾರ್ಟಿಂಗ್ ತಂದಾಗ ಒಂದ್ ಮಿನಿಮಮ್ 6 ತಿಂಗಳು ಮರಿ ತಂದ್ರೆ ಸ್ಟಾರ್ಟಿಂಗ್ 1 ತಿಂಗಳು 300 ರೂಪಾಯಿ ಬರುತ್ತೆ. ಲಾಸ್ಟ್ ಅಲ್ಲಿ ಮಾರನ ಅದಕ್ಕೆ ಒಂದ್ ಮರಿ 1,000 ರೂಪಾಯಿ ಬರುತ್ತೆ. 1,000 ದೊಡ್ಡದಂಗೆ ಹೆಚ್ಕೊಂಡು ಹೋಗ್ತಾ ಇರುತ್ತೆ. ಖರ್ಚು ಅಷ್ಟೇ ಬರ್ತಾ ಇರುತ್ತೆ. ಆಮೇಲೆ ಅದಕ್ಕೆ ಟಾನಿಕ್ ಅಲ್ಲಿ ವಿಟಮಿನ್ ಟಾನಿಕ್, ಕ್ಯಾಲ್ಸಿಯಂ ಟಾನಿಕ್, ವ್ಯಾಕ್ಸಿನೇಷನ್ ಎಲ್ಲ ಮಾಡಬೇಕು. ಎಲ್ಲರಿಂದ 1,000 ರೂಪಾಯಿ ಖರ್ಚು ಬರುತ್ತೆ. ಯಾವಾಗ ಮಿನಿಮಮ್ 4 ತಿಂಗಳು ಆದ್ಮೇಲೆ 1,000 ಬರುತ್ತೆ. ಅಷ್ಟೊಳಗಡೆ ಒಂದ್ ಮರಿಗೆ 300 ರೂಪಾಯಿ ಬರುತ್ತೆ ತಿಂಗಳಿಗೆ. ಆತರ ಸರ್. ಈಗ ಏನೇನು ಫುಡ್ ಹಾಕಿರಿ? ಈಗ ವರ್ಷಕ್ಕೆ ಅಂದ್ರೆ ಯಾವ ತರ ಫುಡ್ ಹಾಕ್ತಿರಿ, ಏನ್ ಹಾಕ್ತೀರಿ ಸರ್? ವರ್ಷಕ್ಕೆ ಅಂದ್ರೆ ವ್ಯಾಕ್ಸಿನ್ ಮಾಡ್ಕೋಬೇಕು. ತಿಂಗಳ ಅದು ಚರ್ಮದೊಂದು ಬರುತ್ತೆ, ವ್ಯಾಕ್ಸಿನ್ ಮಾಡ್ಕೋಬೇಕು. ಡಿವರಿಂಗ್ ಮಾಡ್ಕೋಬೇಕು. ಟಾನಿಕ್, ವಿಟಮಿನ್ ಟಾನಿಕ್ ಎಲ್ಲ ಬರ್ತಾವೆ. ಎಲ್ಲ ವ್ಯಾಕ್ಸಿನ್ ಎಲ್ಲ ಮಾಡ್ಕೋಬೇಕು. ಆಮೇಲೆ ಅಕ್ಕಿ ನುಚ್ಚು, ಗೋಧಿ. ಕೆಲವರು ಬರೀ ಜೋಳನೇ ಹಾಕ್ತೀನಿ ಅಂತಾರೆ. ನಮ್ಮ ಹಾಕದ್ ನಾವ್ ಹೇಳ್ಕೋಬೇಕಲ್ವಾ? ನಾವು ಅಕ್ಕಿ ನುಚ್ಚು ಹಾಕ್ತಿವಿ, ಗೋಧಿ ಹಾಕ್ತಿವಿ, ಕಡ್ಲೆ ಹಿಂಡಿ ಹಾಕ್ತಿವಿ, ಮುಸ್ಕಿನ ಜೋಳ ಹಾಕ್ತಿದೀವಿ. ಮುಸ್ಕಿನ ಜೋಳ ಬೆಳವಣಿಗೆ ಆಗುತ್ತೆ. ನಮ್ಮ ಕಾಳು ಐಟಮ್ ಯಾವ್ದು ಸಿಕ್ಕರೆ ಕಮ್ಮಿ ರೇಟಲ್ಲಿ ಸಿಕ್ಕರೆ ಹಾಕ್ತಿವಿ, ಇಲ್ಲ ಅಂದ್ರಿಲ್ಲ. ಯಾಕಂದ್ರೆ ನಮ್ಮ ಈಗ ಕಾಳು ಐಟಮ್ ಡಿಮ್ಯಾಂಡ್ ಆಗುತ್ತೆ. ಈ ಸಲ ಆಗ್ತಿಲ್ಲ, ಹೋದ್ ಸಲ ಕಾಳು ಐಟಮ್ ಹಾಕಿದ್ದು. ಹಸಿಮೇವ್ ಯಾವ ತರ ಸರ್? ಹಸಿಮೇವ್ ಹಾಕಲ್ಲ ಸರ್. ಈಗ ಬಹಳ ಜನ ಏನಂದ್ರೆ ಸರ್, ಈಗಾಗಲೇ ವಿಡಿಯೋ ಮಾಡಿದ್ದೆ ನಾನು. ಅದೇ ಒಂದು
ಅಮೀನ್ಗಡ ಅನ್ನೋ ವಿಚಾರಕ್ಕೆ ಬಂದ ತಳಿಗಳು ಒಂದ್ 2-3 ವಿಡಿಯೋ ಮಾಡಿದ್ದೆ ನಾನು. ಸರ್ ನಾವು ಹಸಿಮೇವನ್ನ ಹಾಕಲ್ಲ ಅಂತಾರೆ, ಹಸಿಮೇವ್ ಹಾಕ್ಲಾರ್ದ ಸಾಕಾಣಿಕೆ ಮಾಡ್ಬೋದು ಸರ್, ಸಾಧ್ಯನಾ ಅದು? ತುಂಬಾ ಸೂಪರ್ ಆಗಿದೆ. ಹಸಿಮೇವ್ ಹಾಕ್ತೀನಿ ಅಂದ್ರೆ ಬೆಳವಣಿಗೆಲಿ ಡ್ರೈ ಫುಡ್ ಆಗ ತುಂಬಾ ಚೆನ್ನಾಗಿದೆ. ಏನ್ ಹೋಗ್ಸರ ಇದು ಹೊಂದ್ಕೋತದೆ ಅಂದ್ರೆ ಡ್ರೈ ಫುಡ್ ಗೆ ಹೊಂದ್ಕೊಳ್ಳೋದು. ಡ್ರೈ ಫುಡ್ ನಾವು ತರ ಜಾಗ ಫುಲ್ ಡ್ರೈ ಅದು, ನಾವು ತರ ಜಾಗದಲ್ಲ ಫುಲ್ ಡ್ರೈ ಭೂಮಿ. ಅದ್ರಿಂದ ಅದು ಹುಲ್ಲು ಯಾವ ಹುಲ್ಲು ಕೊಟ್ರು ಒಣಗುಲ್ಲ, ಬೇಜಾನ್ ಎಲ್ಲ ಚಲ ಮಾಡುತ್ತೆ. ಅದ್ರಿಂದ ಡಿಫ್ರೆಂಟ್. ಅಂದ್ರೆ ಹಸಿಮೇವ್ಗೆ ಗ್ರೋತ್ ಬರಲ್ಲ, ಆಮೇಲೆ ಅದು ಒಂದ್ ಸ್ವಲ್ಪ ಲೂಸ್ ಮಸನ್ ಆಗೋದು, ಬರೀ ಗಟ್ಟಿ ಬರಲ್ಲ, ಒಂದ್ ತಿಂಗಳು ಬ್ರೋತಿಂಗ್ ಅಲ್ಲೇ ಹೊಂಟೋಗುತ್ತೆ. ಈ ಮಾಮೂಲಿ ಡ್ರೈ ಫುಡ್ ಎಲ್ಲ ಕರೆಕ್ಟ್ ಆಗಿರುತ್ತೆ. ಅಂದ್ರೆ ಯಾವ್ದು ಲೂಸ್ ಮಷೀನ್ ಯಾವ್ದು ಆಗಲ್ಲ. ಲೂಸ್ ಮೆಷಿನ್ ಏನಾದ್ರು ರೆಡಿ ಮಾಡ್ಕೊಂಡ್ರೆ ಏನಾದ್ರು ನಮ್ ಕಡೆ ಶೇಂಗಾ ಒಟ್ಟು ತೊಗರಿ ಒಟ್ಟು ಅಂತ ಅದೇನಾದ್ರು ಸಿಗುತ್ತೆ? ನಮ್ ಕಡೆ ಶೇಂಗಾ ಒಟ್ಟು ತುಂಬಾ ಚೆನ್ನಾಗಿರುತ್ತೆ, ನಮ್ ಕಡೆ ಸಿಗಲ್ಲ. ಅಲ್ಲಿ ತರ ಟ್ರಾನ್ಸ್ಪೋರ್ಟ್ ಗೆ ಫುಡ್ ಹಾಕ್ಬೋದು ನಾವು. ನೀವೇ ಫುಡ್ ಹಾಕ್ಬೋದು. ಅಂದ್ರೆ ಈಗ ನಮ್ ಜನರಿಗೆ ನಿಮ್ ಕಡೆ ಯಾವ ಸಿಗುತ್ತೆ ಅದೇ ಹಾಕಿದ್ರೆ ಬೆಸ್ಟ್. ಬಟ್ ಏನಂದ್ರು ಹಸಿಮೇವ್ ಟಚ್ ಮಾಡ್ಬಾರ್ದು. ಕೆಲವು ಹೋಗ್ತಾರೆ ಹಸಿಮೇವ್ ಹೋಗ್ತಾರೆ, ನಮ್ ಬತ್ತಾಯಿಲ್ಲ ಮರಿ ಹಸಿಮೇವ್ ಹಾಕ್ಬಿಡ್ತಾರೆ. ಬತ್ತಾಯಿಲ್ಲ ಅಂದ್ರೆ ಎಲ್ಲಿ ಬರುತ್ತೆ ಗ್ರೋತ್ ಬರೋದು? ಅದೇ ಹಸಿಮೇವ್. ಜನ ಅದೇ ಕೇಳಿದ್ರು ಸರ್, ಈಗ ವರ್ಷ ಸಾಕಾಣಿಕೆ ಮಾಡ್ಬೇಕಾದ್ರೆ ಸಾಕಾಣಿಕೆ ಯಾರು ಮಾಡಿರ್ತಾರೆ ಅವ್ರಿಂದ ಕೇಳಿ ಹೇಳಿಸಿ ಅಂತಂದ್ರು. ಸೊ ಅಂದ್ರೆ ಈ ತರ ಮಾಡ್ಕೊಂಡ್ರೆ ಚೆನ್ನಾಗಂತ್ರಿ. ಡ್ರೈ ಫುಡ್ ಅಲ್ಲಿ ಏನ್ ಹಾಕೋರು ಓಕೆ ಸರಿ. ಆಮೇಲೆ ವರ್ಷದಿಂದ ವರ್ಷಕ್ಕೆ ಸಾಕಾಣಿಕೆ ಮಾಡ್ಬೇಕು. ಈಗ ಬಕ್ರೀದ್ ಬಂತು, ಈಗ ತಂದು ಮಾಡಿರ್ತಾರೆ, ಅಥವಾ ಬಕ್ರೀದ್ ಮುಗಿದ್ಮೇಲೆ ಒಂದ್ 4 ತಿಂಗಳು ಬಿಟ್ಟು ತಂದ್ಗಿಸ್ ಮಾಡ್ಬೇಕಂತಿರ್ತಾರೆ. ಸರ್ ಏನ್ ರೇಟ್ ಅಲ್ಲಿ ತಂದ್ರೆ ಚೆನ್ನಾಗಿ? ನಿಮ್ಮ ಹತ್ರ ಏನ್ ರೇಟ್ ಅಲ್ಲಿ ಸಿಗ್ತಾವ ಸರ್? ಬಕ್ರೀದ್ ಮಾಡ್ಬೇಕು ಅಂದ್ರೆ ಮಿನಿಮಮ್ ಅವರೇಜ್ ಮಿನಿಮಮ್ ಅಂದ್ರೆ 8-9 ಮರಿ ತಗೋಬೇಕು ಸರ್. ಒಂದ್ 6 ತಿಂಗಳು ಮರಿ ತಗೋಬೇಕು. ಜನರು ಸಣ್ಣ ತಗೊಂತಾರೆ, ಸತ್ತೋಗ್ಬಿಡ್ತಾವ ಅಂತಾರ ಸರ್. ಸತ್ತೋಗ್ಬಿಡುತ್ತೆ. ಮಿನಿಮಮ್ ಯಾವ್ದೇ ಕಾರಣಕ್ಕೂ ಸಣ್ಣ ಮರಿಗಳ 20 ಮರಿ ತರದ ಹತ್ತೆ ಮರಿ ಸಾಕ್ಲಿ, ದೊಡ್ಡ ಮರಿ ತಂದು ಸಾಕ್ಬೇಕು. ಬೆಳವಣಿಗೆ ಚೆನ್ನಾಗಿದೆ, ನಮ್ ಟೆನ್ಷನ್ ಕಮ್ಮಿ ಇರುತ್ತೆ. ಈ ದುಡ್ಡು ಕಮ್ಮಿ ಹೋಗ್ಸರ ಸಣ್ಣ ಮರಿ ತರ್ತಾರೆ, ಅದು ಮರಿ ಉಳಿಯಲ್ಲ. ಮರಿ ಸತ್ತೋದು ಅಂದ್ಬಿಟ್ಟು ಅವ್ರು ಬಿಟ್ಬಿಡ್ತಾರೆ. ಇನ್ನು ಫಾರಮ್ನೇ ಬೇಡಪ್ಪ, ಸವಸನೆ ಬೇಡ. ನಾನು ಎಲ್ಲೋ ಜನ ಹಂಗೆ ಫೋನ್ ಮಾಡಿ, ಅಯ್ಯೋ ತೂ ಲಕ್ಷ್ಮಿ ಮಾತ್ರ ಸರ್, ಅದು ಒಂದಲ್ಲಿ ಆಗೋದಿಲ್ಲ ಅಂತ ಯಾವ್ದು ಕಾರಣಕ್ಕೆ ಹೇಳ್ಬಾರ್ದು. ಐತೆ ಅಂತ ಮಾತ್ರ ಮಾಡ್ಬೇಕು. ಖಂಡಿತ ಸರ್, ಖಂಡಿತ ಮಾತ್ರ ಮಾಡ್ಬೇಕು. ಆಗಲ್ಲ ಅಂತ ಒಂದ್ಸಲಿ ನಾವು ಯಾವ ತರ ಹೊಲಿತೀವಿ, ಮನ್ಸಲ್ಲಿ ಬೇಡ ಅಂತ ಬೇಜಾರಾಗುತ್ತೋ, ನಮ್ಮ ಸಮೃದ್ಧಿಯಾಗಿ ತೊಳ್ಬಿಟ್ಟು ಹೊಡೋಗುತ್ತೆ. ಅದೇ ಡಿಫೆಂಡ್ ಆಗುತ್ತೆ. ಯಾವ್ದೇ ಲಕ್ಷ್ಮಿಯಲ್ಲಿ ಯಾವ್ದೇ ಕೆಲಸ ಅಲ್ಲಿ. ಬಟ್ ಅದ್ರ ಮೇಲೆ ಪ್ರಾಮಾಣಿಕ ಮಾಡ್ಬೇಕು. ನೋಡಪ್ಪ ನಾ ಇದ್ರಿಂದಲೇ ಬದುಕ್ಬೇಕು, ನಾವ್ ಇದ್ರಿಂದಲೇ ಇರ್ಬೇಕು ಅಂದ್ರೆ ಅದು ಯಾವ್ದೇ ಕಾರಣಕ್ಕೂ ಮೋಸ ಮಾಡಲ್ಲ ಅವಳು. ಹೋಯ್ತಲ್ಲಪ್ಪ ಇದ್ಬಿಡ್ತು ಅಂದ್ರೆ ಈ ಮುಗ್ದಾಯ್ತು ಕತೆ ಅದ್ರದ್ದು. ನಾವು ಅರ್ಧ ಧೈರ್ಯ ಬಿಟ್ಟಿವಿ ಅಂತಂದ್ರೆ ಅಲ್ಲೇ ಸೋತ್ಬಿಟ್ಟು ಈ ನನ್ನ ಹತ್ರ ಫ್ರೆಂಡ್ ತಗೊಂಡೋಗಿದ್ದೀನಿ, ಯಾರೋ ಫ್ರೆಂಡ್ ತಗೊಂಡೋಗಿದ್ದೇನೆ, ಫೋನ್ ಮಾಡ್ತಾನೆ, ಅನ್ಮಾಡ ಅದ್ ಯಾವ್ದೇ ಕಾರಣಕ್ಕೂ ಅನ್ಬಾರ್ದು. ನಮ್ಮಿಂದ ಕಷ್ಟ ಏನಾರು ಬರ್ತಾ ಇರ್ಲಿ ಒಳಗಡೆ ಮನಸ್ಸಲ್ಲಿ ಇಟ್ಕೋಬೇಕು. ಅದ್ ನಾಳೆ ಫಲ ಸಿಗುತ್ತೆ. ಅದು ಒಂದ್ಸಲಿ ಯಾರಿಗೂ ಇಲ್ಲ ಭೂಮಿ ಮೇಲೆ, ಎಲ್ಲರೂ ಕಷ್ಟ ಸರಿ. ಒಂದ್ ಹೊಸ ಇರುತ್ತೆ, ಅದು ಒದ್ಬಿಡುತ್ತೆ ಒಂದೇ ಸಲಿ, ಏನೋ ಪ್ರಾಬ್ಲಮ್ ಒದ್ಬಿಡುತ್ತೆ. ಅದ್ ಹಾಲ್ ಕೊಡೋರು ತಾಯಿ ಹೋಗ್ಲೇಬೇಕು. ಅದು ಅಷ್ಟೇ, ನಾವು ನಮ್ ಒದ್ಬಿಟ್ಟು ನಾವು ಬೇರೆ ಮಾಡೋದಲ್ಲ, ನಾವು ಅದ್ರ ಹತ್ರ ಇರ್ಬೇಕು. ಅದ್ರೇ ಇರ್ಬೇಕು. ದೇವರ ಒದ್ಬಿಟ್ಟ ದೇವರು ಕಳ್ಸ್ಬಿಟ್ಟ ದೇವ್ರ ಮೇಲೆ ಹೇಳೋದಲ್ಲ, ಪ್ರಾಮಾಣಿಕ ಮಾಡ್ಬೇಕು ಕೆಲಸ ಅದು. ಹೌದಲ್ಲ ಸರ್? ಖಂಡಿತ ನಿಜವಾದ. ಸರಿ, ಈಗ ಎಲ್ಲ ತಿಳಿಸ್ಕೊಟ್ಟಿ. ಅಂದ್ರೆ ಮರಿ ಹೆಂಗ್ ತರಬಹುದು, ಎಲ್ಲಿಂದ ತಂದ್ರೆ ಚೆನ್ನಾಗಿ, ನಿಮ್ಮ ಹತ್ರ ಸಿಗ್ತಾವ ಅಂತಾನೆ ಹೇಳಿದ್ರಿ. ಎಷ್ಟಕ್ ತರಬಹುದು, ಎಷ್ಟಕ್ ಮಾರಾಟ ಮಾಡ್ಬೋದು, ಆಮೇಲೆ ನಿಮ್ದು ವಿಚಾರನ ಬಂದಾಗ ನೀವು ಎಷ್ಟಕ್ ತರ್ತೀರಿ ಸರ್, ಎಷ್ಟಕ್ ಮಾರಾಟ ಮಾಡ್ತೀರಿ, ಎಷ್ಟು ಲಾಭ? ನಮ್ ಜನ ಅದೇ ಕೇಳ್ತಾರೆ ಸರ್, ಲಾಭ ಎಷ್ಟಾಯ್ತು ಅಂತ ಕೇಳ್ತಾರೆ. ಅದ್ರ ಬಗ್ಗೆ ನೀವೇನ? ಲಾಭಕ್ಕಿಂತ ಬಟ್ ನಾವು ಶ್ರಮ ಪಡೋದು ಮೇನು. ಈಗ ಮರಿ ತರಬೇಕು, ಏನ್ ಹಬ್ಬಕ್ಕೆ ತರ್ತಾರೋ ಮರಿ ಒಳಾದ್ರೆ ಹೇಳ್ದ ನಾವು 8,000-9,000 ಸಾವಿರ ತಗೊಂಡ್ರೆ ಓಕೆ. ಮರಿ ಅದು ಚೆನ್ನಾಗ್ ಬ್ರೌತಿಂಗ್ ಇರುತ್ತೆ, ಬೆಳವಣಿಗೆ ಮರಿ ತಲೆನೋವು ಇರಲ್ಲ, ಟೆನ್ಷನ್ ಇರಲ್ಲ. ಆಮೇಲೆ ಬೆಳವಣಿಗೆ ಹೆಂಗೆ ಅಂದ್ರೆ ಒಂದ್ ತಿಂಗಳಿಗೆ ಒಂದ್ ಮರಿ 1,000 ರೂಪಾಯಿ ಸಿಗುತ್ತೆ. ನಾವು ಮಿನಿಮಮ್ ಒಂದ್ ವರ್ಷಕ್ಕೆ ಸಾಕಿದ್ರೆ ಒಂದ್ ಮರಿ 10,000 ರೂಪಾಯಿ ಉಳಿತದೆ ಸರ್. ಹೌದಲ್ಲ? 4 ತಿಂಗಳು ಬುಟ್ಟಿ ಸಾಕಿದ್ರು 7-8 ಸಾವಿರ ರೂಪಾಯಿ ಸಿಕ್ಕರೆ ಕಡಿಮೆ ಇಲ್ಲ ಸರ್. 10,000 ರೂಪಾಯಿ ನಾವು ಆಲ್ರೆಡಿ ನಾವು ತಗೊಂಡಿದೀವಿ. ಆ ತರ ಮಾಡ್ಬೇಕು. ನಾವು 45 ಮರಿ ಸಾಕ್ತಿವಿ, ಅದ್ರಲ್ಲಿ 45 ಮರಿ ಸಾಕಿದ್ರೆ ಇನ್ನೊಬ್ಬಂತ ಒಂದ್ ವರ್ಷಕ್ಕೆ 50,000 ರೂಪಾಯಿ ಸಂಬಳ ತಗೊಂಡು ಎಷ್ಟು ಸಂಪಾದನೆ ಮಾಡ್ತಾನೆ ಸರ್ ಅವನು. ಅದೇ ರೇಂಜ್ ನಾವು ಮಾಡ್ಬೋದು, ತೊಂದ್ರೆ ಇಲ್ಲ. ಶ್ರಮ ಬಿದ್ದಿ ಶ್ರಮ ಏನೇನು ಒತ್ಕೊಂಡ್ ಮನ್ಸುರಿಬೇಕಾಗಿಲ್ಲ. ಅದ್ ನಾವು ಎಷ್ಟು ಕಷ್ಟ ಬೀಳ್ತಾ ಮನ್ಸಿಗೆ ಎಷ್ಟು ಪ್ರಾಣಿಗಳು ಸಾಕ್ತಿವೋ ಇಷ್ಟಪಟ್ಟು ಸಾಕಿದ್ರೆ ಓಕೆ. ಕೆಲವರು ಕೂಲಿ ಹೋಗ್ತಾರೆ ಮಾಡ್ತಾರೆ, ಕೆಲವು ಜನ ಮನೇಲಿ ಜನ ವೇಸ್ಟ್ ಚೆನ್ನಾಗಿ ಆಗಿದ್ದಾರೆ, ಅಂತವ್ರಿಗೆ ತುಂಬಾ ಅನುಕೂಲ ಇದು. ಬೇರೆ ಹತ್ರ ಮಾಡೋದೇನು ಹೋಗಿ? ಹೌದು, ಬೇರೆ ಹತ್ರ ಮಾಡೋದಕ್ಕಿಂತ ತುಂಬಾ ಅನುಕೂಲ. ನಮ್ಮನೆ ಕೆಲಸ ಅವರು ಏನೋ ತೊಂದ್ರೆ ಏನಿಲ್ಲ. ಹೌದು, ಬೇರೆಯವ್ರ ಮನೆಗೆ ಹೋಗಿ ಕಸ ಬರೋದು, ನಮ್ಮನೆ ಹೊರದು ಬಿಡು, ಏನಾಗುತ್ತೆ, ತುಂಬಾ ಚೆನ್ನಾಗುತ್ತೆ, ಅನುಕೂಲ ಆಗುತ್ತೆ. ಬೇರೆ ನೆರವ್ರಿಗೆ ಹೋಗಿ ಸಂಪಾದನೆ ಮಾಡಿ ತಂದೆ ತಾಯಿ ಬಿಟ್ಟು ಹೆಟ್ಟಿ ಮಕ್ಳು ಬಿಟ್ಟು ಹೊರಗಡೆ ಹೋಗಿ ಸಂಪಾದನೆ ಮಾಡಿದ ಇಲ್ಲಿ ನಮ್ ವೃತ್ತಿ ನಾವ್ ಇಲ್ಲಿ ಮಾಡ್ಬೇಕು. ನಮ್ದು ಇಲ್ಲಿ ತೋರ್ಬೇಕು, ಅಲ್ಲಲ್ಲ ತೋರೋದು. ಇಲ್ಲಿ ತೋರಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅನುಕೂಲ ಆಗಿರುತ್ತೆ. ಸರಿ, ಯಾವ ತರ ಸರ್ ಒಂದ್ ಬ್ಯಾಚ್ ಅಲ್ಲಿ ನಿಮ್ಗೆ ಎಷ್ಟಿದಾವೆ, ಈಗ ಎಷ್ಟಿದಾವೆ, ಯಾವ ತರ ಸರ್? ನಮ್ ಬ್ಯಾಚ್ 40 ಮಾಡ್ತಾ ಇದೀವಿ ಈಗ. ಒಂದ್ ಬ್ಯಾಚ್ 40 ಮರಿ ತರ್ತೀವಿ. 40 ಮರಿ ಮಾಮೂಲಿ ವರ್ಷ ಒಂದ್ಸಲ ಮಡಿಕೋತೀವಿ. ಈ ಸಾಕಾಣಿಕೆಗೆ ಕೆಲವ್ರಿಗೆ ಚಿಕ್ಕಮಂಗ್ಳೂರು, ಮೈಸೂರು, ಮಂಡ್ಯ, ಈಗ ಬೆಂಗಳೂರು ಕೆಲವು ತರಕಾಗಲ್ಲ. ಆ ಅಂತರ್ಗೆ ಅನುಕೂಲ ಅಲ್ಲಿ ಅಂದ್ಬಿಟ್ಟು ಸಣ್ಣ ಮರಿನ ಕೊಡ್ತಾ ಇದೀವಿ. ಸಣ್ಣ ಮರಿ ಫಾರ್ಮ್ ಅಲ್ಲಿ ಸಾಕಾಣಿಕೆ ಮಾಡಿ ಇಲ್ಲಿ ನೋಡಿ ತಗೊಂಡು ಹೋಗ್ಬೋದು. ಬಂದು ಆರಾಮಾಗಿ ಬಂದು ಚಾಯ್ಸ್ ಮಾಡ್ಕೊಂಡು ಇಷ್ಟ ಆದ್ ಮರಿ ತಗೊಂಡು ಹೋಗ್ಬೋದು. ಕೆಲವರಿಗೆ ಅಲ್ಲಿ ಮೊದಲೇ ಬುಕ್ಕಿಂಗ್ ಮಾಡಿ ತರಿಸ್ತಾ ಇದೆ. ಈಗ ಕೆಲವರು ಸಾರ್ ಮರಿ ಹಂಗದೆ ಹಿಂಗದೆ ಡೈರೆಕ್ಟ್ ನೋಡ್ಬೇಕು ಅಂದ್ರು. ಈಗ ಅದ್ ಬೇಡಕ್ಕೆ ಬೇಡ, ನಮ್ ಕೈಲಿಂದ 10 ಲಕ್ಷ ಬಂಡವಾಳ ಹಾಕಿ ಇಲ್ಲ ಅಂದ್ಬಿಟ್ಟು ಡೈರೆಕ್ಟ್ ಮರಿ ತಂದು ಇದು ಅವ್ರು ಚಾಯ್ಸ್ ಮಾಡ್ಕೊಂಡು ಬೇಕಾದ ಮರಿ ತಗೊಂಡು ಹೋಗ್ಬೋದು. ಅದಕ್ಕೆ ಬೆಲೆ ಬರುತ್ತೆ, ಆ ಮರಿ ತಗೊಂಡು ಹೋಗ್ಬೋದು, ತೊಂದ್ರೆ ಇಲ್ಲ ಅಲ್ವಾ. ಆಮೇಲೆ ಅವ್ರಿಗೆ ಮೋಟಿವೇಶನ್ ಕೊಡ್ತೀವಿ, ಯಾವ ತರ ಸಾಕ್ಬೇಕು ಬಿಡ್ಬೇಕು ಅಂತ. ಹೌದು, ಅದು ಇಂಪಾರ್ಟೆಂಟ್ ಸರ್. ಅದು ಕೊಡ್ತೀವಿ. ನಮ್ದು ಇವತ್ತೇ ಕೊಟ್ಟು ಕ್ಲೋಸ್ ಮಾಡಲ್ಲ. ನಮ್ದು ಅಲ್ಲೇ 6 ವರ್ಷ ಸರ್ವಿಸ್ ಆಯ್ತು ನನಗೆ. ಎಳಗ ಮರಿಯಿಂದ 3 ವರ್ಷ ಐತೆ. ತುಂಬಾ ಚೆನ್ನಾಗಿದೆ ಇದು. ಈ ಪ್ಯಾಟರ್ನ್ ಐತಲ್ಲ, ಇದು ಮರ ಲುಕ್ ಮರಿ ಯಾವ ತರ ಐತೆ, ಇದಕ್ಕೆ ಡಿಮ್ಯಾಂಡ್ ಕೇಳ್ಬೇಕು. ಡಿಮ್ಯಾಂಡ್ ಇದಕ್ಕೆ ನಮ್ ಆಲ್ರೆಡಿ ಮರಿ ಕೇಳ್ತಾ ಇದಾರೆ. ಏನು ಅಲ್ಲಿ 27-30 ಸಾವಿರ ಕೇಳ್ತಾ ಇದಾರೆ. ನಾನು 35 ಕಮ್ಮಿ ಕೊಡಲ್ಲ ಅಂತ ಡಿಸೈಡ್ ಮಾಡಿದೀನಿ. ಮರಿ ಆಲ್ರೆಡಿ ಸೇಲ್ ಬಿಡ್ಬಿಡ್ತೀವಿ ನಾವು. ಆಲ್ರೆಡಿ 1 ತಿಂಗಳಿದೆ ಬುಕ್ಕಿಂಗ್ ಮರಿ ಆಗ್ತಾ ಇರ್ತವೆ. ಬೇಕು ಅಂದ್ರೆ ಬಂದು
ಮರಿಯ ಬುಕ್ಕಿಂಗ್ ಮಾಡ್ಕೋಬಹುದು. ಬೇಕಾದ್ರೆ ಅವ್ರು ಯಾವಾಗ ಬೇಕಾದ್ರೂ ಇಟ್ಕೊಂಡು ಹೋಗ್ಬೋದು. ಹೋಸಲಿ ಹಬ್ಬಕ್ಕೆ ಎಲ್ಲ ಮಾಡಿ ಕೆಲವರು 20 ದಿನ ಮುಂಚೆ ಬುಕ್ಕಿಂಗ್ ಮಾಡ್ಕೊಂಡ್ರು, ಹಬ್ಬ ಇನ್ನು 3 ದಿನ ಮೇಲೆ ಇಟ್ಕೊಂಡ್ರು, ಅಲ್ಲಿಗಂಟು ಸಾಕಿ ತೊಂದ್ರೆ ಇಲ್ಲ. ಯಾಕಂದ್ರೆ ವರ್ಷ ಪೂರ್ತಿ ಸಾಕ್ತಿವಿ, ಒಂದು 10 ದಿನ ಸಾಕಕ್ಕೆ. ಯಾಕೆ ನಮ್ಗೆ ಇದು ತುಂಬಾ ಪ್ರೀತಿ ಸಾಕಕ್ಕೆ ಅಲ್ವಾ. ನಮ್ಮ ಮನೆ ಮಗನ್ ಏನ್ ಸಾಕ್ತಾ ಇದೀವ ಅದಕ್ಕಿಂತ ಸಣ್ಣ ಸಾಕ್ತಾ ಇದೀವಿ. 40 ನಿಮ್ಮ ಹತ್ರ ಇದಾವ, ಅಪ್ರಾಕ್ಸಿಮೇಟ್ಲಿ ಎಷ್ಟು ಬರ್ಬೋದು ಸರ್ ಲಾಭ ಅನ್ನೋ ವಿಚಾರಕ್ಕೆ ಏನಿಲ್ಲ, ಜನರಿಗೆ ಸ್ವಲ್ಪ ಅರ್ಥ ಆಗ್ಲಿ ನಿಮ್ಗೆ. ಯಾಕಂದ್ರೆ ಲಾಭ ಬಂದ್ರೇನೆ ನಾ ಮಾಡ್ಬೇಕು ಅನ್ನೋದು ಮನಸ್ಸಲ್ಲಿ ಇರುತ್ತೆ. ಸೊ ಯಾವ ತರ ಸರ್ ವರ್ಷಕ್ಕೆ ನಾನು ಕಮ್ಮಿ 4 ಲಕ್ಷ ರೂಪಾಯಿ ತಗೋತೀನಿ ಸರ್. ಅದಲ್ಲ ನಾ ಬೇರೆ ಕೆಲಸ ಮಾಡ್ಕೊಂಡು ಒಂದು ತೋಟ ಐತೆ, ಹೊಲ ಐತೆ, ಅಗ್ರಿಕಲ್ಚರ್ ಮಾಡ್ಕೊಂಡು ಇನ್ನು ಮಾಮೂಲಿ ಅಮ್ಮ ಇದಾರೆ ನೋಡ್ಕೋತಾರೆ. 4 ಲಕ್ಷ ರೂಪಾಯಿ ವರ್ಷಕ್ಕೆ ತೊಂದ್ರೆ ಇಲ್ಲ, ಆರಾಮಾಗಿ ಬರುತ್ತೆ. ಹೆಂಗೆ ಅಂದ್ರೆ ಬೆಳಿಗ್ಗೆ 7 ಗಂಟೆಗೆ ಬರ್ತೀನಿ, 7 ಗಂಟೆಗೆ ಬಂದ್ಬಿಟ್ಟು ಮಾಮೂಲಿ ಫುಡ್ ತಿಂಡಿ ಹಾಕ್ಬಿಟ್ಟು ಹೋಗ್ತೀನಿ. 10 ಗಂಟೆ ಅಮ್ಮ ನೀರ್ ತೋರ್ಕೋತಾರೆ, ಸಾಯಂಕಾಲಕ್ಕೆ ಬರೋದು ಅಲ್ವಾ. ಅಲ್ಲಿ ಕೆಲಸ ಎಲ್ಲ ಆಗಿರುತ್ತೆ, ಇಲ್ಲಿ ಆಗ್ತಾ ಇರುತ್ತೆ. ನಿಮ್ ಪರ್ಸನಲ್ ಕೆಲಸ ಇದೇ ಕೆಲಸ ಅಂತ ಏನೇ ಇಲ್ಲ ಇದು ಅಲ್ವಾ. ಕೆಲಸ ಕಲ್ತಿರೋರೆ ಕೆಲಸ. ದೊಡ್ಡ ಮರಿಗಳು ತಂದ್ರೆ ಟೆನ್ಷನ್ ಇರಲ್ಲ ಅಂತ ನೀವು 9,000 ರೂಪಾಯಿ. ಹೌದು, ಟೆನ್ಷನ್ ಇರಲ್ಲ. ಮರಿಗೆ ಒಂದು ಚಿಕ್ಕ ತಂದ್ಬಿಟ್ಟೆ ಜ್ವರ ಬರೋದು ಏನಾದ್ರು ಡಿಫೆಂಡ್ ಆಗುತ್ತೆ. ದೊಡ್ಡ ಮರಿ ತಂದೆ ಯಾಕಂದ್ರೆ ತಿಂತಾವ, ವ್ಯಾಕ್ಸಿನೇಷನ್ ಆಗಿರುತ್ತೆ, ಹುಲ್ ತಿಂತೇವೆ, ತಿಂಡಿ ತಿಂತೇವೆ, ಎಲ್ಲ ರೆಡಿ ಇರ್ತಾವಲ್ಲ, ಅವ್ ತೊಲೆ ನಾವಿರಲ್ಲ, ಆರಾಮಾಗಿರ್ಬೋದು. ಹೌದು, ಈ ಮರಿ ತಂದು ನಾವು ಈ ಮರಿ ತಂದು 3 ತಿಂಗಳು ಆಗಿರೋದು. 3 ತಿಂಗಳ 3 ತಿಂಗಳು ಮರಿ ತಂದ ತಂದಾಗ ಮರಿ ಹಂಗಿದ್ದಾವು, ಈ ತರ ಇದ್ದು ಚಿಕ್ಕ ಮರಿ ಇದ್ದು. 3 ತಿಂಗಳು 3 ತಿಂಗಳು ಹೆಂಗ್ ಬಂದ್ ನೋಡಿದ್ವಿ. ಇಷ್ಟು ಗ್ರೋತ್ ಬಂದಿದೆ. ಗ್ರೋತ್ ಜಾಸ್ತಿ ಅಲ್ವಾ. ಗ್ರೋತ್ ಜಾಸ್ತಿ ಐತೆ. ಮರಿ ಲಾಟು ಮೇನು ಅದು ಯಾವ ತರ ಇರುತ್ತೆ ಅದು ಡಿಫೆಂಡ್ ಆಗಿರುತ್ತೆ. ಆಮೇಲೆ ಕಾಲು ಉದ್ದ ಇರುತ್ತೆ, ಅಗಲ ಇರುತ್ತೆ. ಕರೆಕ್ಟ್ 3 ತಿಂಗಳು ಅಷ್ಟೇ ಮರಿ ತಂದೆ. ಹೌದಾ, ನಾನೇ ಚಾಯ್ಸ್ ಮಾಡಿ ಮರಿ ತಂದಿರೋದು. ಎಲ್ಲಾ ಕೊಡ್ತಾ ಇರೋದು ಇದೇ ತರ ಮರಿ ಕೊಡ್ತಾರೆ. ಎಷ್ಟು ವೇಟ್ ಬರ್ಬೋದು ಸರ್ ಇವು 3 ತಿಂಗಳಲ್ಲಿ? ಈ ಲೇವಿಟ್ 40 ಕೆಜಿ ಐತೆ. ಇದು 40 ಕೆಜಿ ಲೇವಿಟ್ ಐತೆ. ಆಲ್ರೆಡಿ ಲೇವಿಟ್ ಇದೇ ಬ್ಯಾಚ್ ಮರಿ 10 ಮರಿ ಕೊಟ್ಟಿದ್ದೀನಿ. ನಾನು ಸ್ಟಾರ್ಟ್ ಮಾಡಿ ಲಾಸ್ಟ್ ಈ ತರ ಕಟ್ಟ ಹೊಸಿ ಕಟ್ಟನ ಈ ತರ ಲಾಟ್ ಮಾಡಿ ಅಂತ ಹೇಳ್ಬಿಟ್ಟು ಹಂಗೆ ಫ್ರೀ ಆಗಿ ಬಿಡ್ಬೇಕು. ಹೌದು, ಈ ತರ ಫ್ರೀಡಮ್ ಇರ್ಲಿ ಅಂತ ಮಾಡಿದ್ರು, ಟೆಸ್ಟ್ ಮಾಡಿರೋದು ಮರಿ. ಹೌದಲ್ಲ, ಕಟ್ ಮೇಸ್ ಇಲ್ಲ, ಬುಟ್ ಮೇಸ್ ಇರೋದು. ಸೊ ಈ ತರ ನೋಡೋಣ. ಸೈಡ್ ಸರ್ ಈ ಕಡೆ ಕಟ್ ಮೇಯ್ಸ್ತಾ ಇದ್ರಿ, ಅವೆಲ್ಲ ಕಟ್ ಮೇಯ್ಸ್ತಾ ಇರೋದು. ಬಟ್ ಇವ್ನು ನೋಡೋಣ ಬುಟ್ ಮೇಯ್ಸೋಣ ಅಂತ ಹೇಳಿ ಚೆಕ್ ಮಾಡಿ ಸರ್, ಟೆಸ್ಟ್ ಮಾಡಿರೋದು ಚೆನ್ನಾಗಿ ಬಂದಿದೆ ಸರ್. ತುಂಬಾ ಚೆನ್ನಾಗಿ ಬಂದೈತೆ. ಆಲ್ರೆಡಿ ಈ ಸ್ಟಾಲ್ ಎಲ್ಲ ಫುಲ್ ಒಂದ್ 40 ಮರಿ ಹಿಡಿತೆ. 2 ಭಾಗ ಮಾಡ್ಬಿಟ್ಟು ಬುಟ್ ಮೇಯ್ಸೋಣ ಅಂತ ಒಂದು ಸ್ಟಾಲ್ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಮುಂದಿನ ಸರ್ತಿ ಗೊತ್ತಾಗುತ್ತೆ. ಇದು ನಾನು ಆಲ್ರೆಡಿ ಟ್ರೈನಿಂಗ್ ತಗೊಂಡಿದ್ದೀನಿ. ಅದು ಈ ತರ ಮಾಡ್ಬೇಕು, ಇದನ್ನು ಮಾಡ್ಬೇಕು, ಅದನ್ನ ಮಾಡಿ, 2 ಮಾಡಿ ಒಂದೇ ತರ ಮಾಡಕ್ ಹೋಗ್ಬಾರ್ದು ಅಲ್ವಾ. ಯಾವ ತರ ಬರುತ್ತೆ ಅಂತ 10 ಮರಿ ಚಿಕ್ಕದಾಗಿ ಸ್ಟಾಲ್ ಮಾಡಿ ಸಾಕೋದು ಅಲ್ವಾ. ಟೆನ್ಷನ್ ಇರಲ್ಲ. ನೋಡಿ ಸರ್ ಮರಿ ಹೆಂಗೈತೆ ಇದು. ಕಮ್ಮಿ 25,000 ಮರಿ ಮಾರುತ್ತೆ ಅಲ್ವಾ. 3 ತಿಂಗಳಿಗೆ 9,000 9,000 ಮರಿ ಬಂದಿರೋದು ನಂಗೆ. ಇದು 9,000 ಮರಿ ತಗೊಂಡ್ರೆ ಅದೇ ಸೇಮ್ ಮರಿ ತಗೊಂಡ್ರೆ ನಮ್ಗೆ ಏನ್ ತರಬೇಕು ಅಂದ್ರೆ ಮರಿ ಲಾಟಿ ಇರಬೇಕು, ಕಾಲು ಉದ್ದ ಇರಬೇಕು, ಆದ್ರೆ ಮರಿ ಮಿಂಚಿಂಗ್ ಇರ್ಬೇಕು. ಆಮೇಲೆ ಮರಿ ತಾಯಿ ಹತ್ರ ಅಷ್ಟುಷ್ಟಾಗಿ ಎಷ್ಟು ಹಾಲು ಕುಡಿಯುತ್ತೋ ಅಷ್ಟು ನಮ್ಮ ಹತ್ರ ಬೇಗ ಬೆಳವಣಿಗೆ ಬರುತ್ತೆ. ಅಲ್ಲಿ ಮರಿ ತಾಯಿ ಹತ್ರ ಯಾವ ಹಾಲು ವೀಕ್ ಆಗಿರುತ್ತೋ ಮರಿ ಬರಲ್ಲ. ಅದೇ ಡಿಫೆಂಡ್. ನಾವು ಹೆಂಗೆ ಗೊತ್ತಾ ಮರಿ ತಗೊಳ್ಳೋದು, ನಾವು 50 ಮರಿಲಿ 20 ಮರಿ ಬರ್ಲಿ 500 ರೂಪಾಯಿ ಜಾಸ್ತಿ ಕೊಟ್ಟು ಮರಿ ತಗೋತೀವಿ ನಾವು ಅಲ್ವಾ. ರೈತರ ಹತ್ರ 500 ರೂಪಾಯಿ ಜಾಸ್ತಿ ಕೊಟ್ಟು ಮರಿ ತಗೋತೀವಿ. ಇಷ್ಟಾದ ಮರಿ 1000 ಜಾಸ್ತಿ ಇಲ್ಲಿ ಬಿಡಲ್ಲ. ನಮ್ಗೆ ಗೊತ್ತು ಇದು ಒಂದ್ ತಿಂಗಳು 500 ರೂಪಾಯಿ ಜಾಸ್ತಿ ಕೊಟ್ರು 2 ತಿಂಗಳು ಬೇಗ ಬೆಳವಣಿಗೆ ಬೇಗ ಬರುತ್ತೆ ಅಂತ. 3 ತಿಂಗಳಿಗೆ ಬಂದದೆ ನೋಡಿ ಸರ್. ಇದು ಅಲ್ವಾ ಬೆಚ್ಚೋಗ್ಬಿಡ್ತಾರೆ. ನಮ್ಮ ಮೈ ತೊಳಕ್ ಬಂದಿದ್ರೆ ಯಾರು ರೈತರೊಬ್ರು ಏನಣ್ಣ ಈ ಮಟ್ಟಕ್ಕೆ ಬಂದ ಇದು 3 ತಿಂಗಳಿಗೆ ಅಂತ ಹೇಳ್ತಾರೆ. ಕರೆಕ್ಟ್ 3 ತಿಂಗಳ ಮರಿ ಬಂದಷ್ಟೇ. ಅದು ಸೂಪರ್ ಬಂದಿದೆ ಸರ್. ನೀವು ಹೇಳೋ ಪ್ರಕಾರ ಚೆನ್ನಾಗಿ ಕ್ವಾಲಿಟಿ ಇತ್ತು, ಶೈನ್ ಇತ್ತು ಅಂತಂದ್ರೆ 500,000 ರೂಪಾಯಿ ಹೆಚ್ಚಿಗೆ 1,000 ರೂಪಾಯಿ ಹೆಚ್ಚಾರು ಬಿಡಲ್ಲ ತಗೋತಿ ಮರಿ ಚೆನ್ನಾಗಿ. ಸರ್ ಎಲ್ಗಾನ್ ಬಿಟ್ಟಿದ್ದು ಅಲ್ಲಿ ತಂದಿರೋದು ನಮ್ ಮರಿ ತಂದಲ್ಲ, ಅಲ್ಲಿಂದ ಮರಿ ತಂದಿರೋದು ಸರ್. ಡಾರ್ಬರ್ ಕ್ರಾಸಿಂಗ್ ತುಂಬಾ ಚೆನ್ನಾಗಿದೆ ಸರ್. ಇದು ಡಾರ್ಬರ್ ಕ್ರಾಸಿಂಗ್ ಸ್ವಲ್ಪ ಮುಖ ನೋಡಿದ್ರೆ ಹಂಗೆ ಅನ್ಸುತ್ತೆ ಅಲ್ವಾ. ಈ ಮರಿ weight ಸ್ಟ್ರೆಂತ್ ನೋಡಿದ್ರೆ ಸೇಮ್ ಡಾರ್ಬರ್ ಫೀಮೇಲ್ ಇದೆ, ಮೇಲ್ ಇದೆ ಸರ್. ಸರ್ ಇದು ಹೆಣ್ಮರಿ, ಇದು ಹೆಣ್ಮರಿನೇ. ತುಂಬಾ ಇದು ನಮ್ಗೆ 8 ತಿಂಗಳು ಆಯ್ತು ಮರಿ ಅಷ್ಟೇ. ಇದು ಈ ಕ್ರಾಸಿಂಗ್ ಆಗದೆ ಡಾರ್ಬರ್ಗೆ ಎಳಗ ಫೀಮೇಲ್ ಸೂಪರ್ ಆಗಿರುತ್ತೆ. ಮರಿ ಬೆಳವಣಿಗೆ ಇರುತ್ತೆ, ಹಾಲು ಚೆನ್ನಾಗಿ ಕೊಡುತ್ತೆ ಅಲ್ವಾ. ಮರಿ ಹೆಣ್ಮರಿ ಸಾಕೋರು ಈ ತರ ಮರಿ ತಂದು ಸಾಕು ಸೂಪರ್ ಆಗಿರೋ ಮರಿ. ಅಂದ್ರೆ ಚೆನ್ನಾಗಿರೋ ಬ್ರೀಡರ್ ಇಂದ ಕ್ರಾಸಿಂಗ್ ಮಾಡ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಇದು ನಮ್ಮಲ್ಲಿ ನೋಡ್ರೆ ನನಗೆ ತುಂಬಾ ಖುಷಿ ಆಯ್ತೈತೆ. ಅದು ಅಲ್ವಾ. ಅದ ಹೆಸರು ಲಕ್ಷ್ಮಿ ಅಂತ ಕೊಟ್ಬಿಟ್ಟಿದ್ದೀನಿ ಮನೆ ಫಾರಂ. ಹೊಸ ಜನ ಕೇಳ್ತಲ್ಲ ಬಂದಿದ 1 ಕೋಟಿ ಕೊಟ್ಟು ಕೊಡಲ್ಲಪ್ಪ ನಾನು ಅಂತೀನಿ. ಅಷ್ಟು ತುಂಬಾ ಚೆನ್ನಾಗಿ ಡಾರ್ಬರ್ ತರ ಕಾಣ್ತಾ ಇದೆ. ಡಾರ್ಬರ್ ಇದು ಅಲ್ವಾ. ಮಕ ಲುಕ್ ನೋಡಿದ್ರೆ ತುಂಬಾ ಬಹಳ ಪ್ರೀತಿಯಿಂದ ಚೆನ್ನಾಗಿದೆ. ಒಂದ್ ಹೆಣ್ಮರಿ ಇಲ್ಲಿ ಫಾರಂ ಅಲ್ಲಿ ನೋಡ್ಕೊಂಡು ಹೋಗ್ತೀನಿ. ಸೂಪರ್ ಸರ್, ಇಷ್ಟೆಲ್ಲ ಒಳ್ಳೆ ಮಾಹಿತಿ ಹೇಳಿದ್ರಿ. ಚೆನ್ನಾಗಿ ಮಾತಾಡೋದನ್ನ ಚೆನ್ನಾಗಿ ತಿಳಿಸ್ಕೊಟ್ಟಿದ್ರಿ, ಜನರಿಗೆ ಹೆಲ್ಪ್ ಆಗಿರುತ್ತೆ. ಮಂಡ್ಯ ಜಿಲ್ಲೆಗೆ ನಿಮ್ಮೂರು ನಾಗಮಂಗಲಕ್ಕೆ ಬಂದು ಬಹಳ ಖುಷಿ ಅನ್ಸಿತ್ತು ನನಗೆ. ಸೊ ಯಾರೇ ಮಾಡಿದ್ರು ಕರೆ ಮಾಡಿ ಸರ್. ಇಲ್ಲ ಸರ್, ನಮ್ ಜನಗಳಿಗೆ ನಮ್ ಕೈಲಾದಷ್ಟು ಏನ್ ಬೇಕಾದ್ರೂ ಹೆಲ್ಪ್ ಮಾಡ್ತೀನಿ. ಮಾಡಿ ಅವ್ರು ದಿವಸ ಸಂಪಾದನೆ ಮಾಡ್ಬೇಕು. ಖಂಡಿತ ಸರಿನಾ. ಅದಕ್ಕೂ ಹೋಗ್ತಾರ ಈ ಲಕ್ಷ್ಮಿ ಆದಾಯ ಕಂಡು ನನ್ನ ಜೀವನ ಇರೋ ಮರೆಯಲ್ಲ ಬಿಡಿ ಸರ್. ಇವು ಓಕೆ ಸರ್, ಥ್ಯಾಂಕ್ ಯು, ನಮಸ್ತೆ ಸರ್.